ನಾ ಯಾರಿಗೆ ಶಿಕ್ಷೆ ಕೊಡ್ಬೇಕು ಅಂತೀನಿ ಅವ್ರ ಏನಪ್ಪ ಅಂದ್ರೆ ನಾ ಇಲ್ಲಿ ಗಾರಿ ತೋಡ್ತೀನಿ ಹಣ ಹೆಂಗ್ ಉಳುತ್ತಾರಲ್ಲ ಹಂಗ ಗಾರಿ ತೋಡ್ತೀನಿ ಅದ್ರೊಳಗೆ ಅವನಿಗೆ ಮುಚ್ಚತೀನಿ ಮೂರು ದಿನ ಆದ್ರೊಳಗೆ ಎದ್ದ ಬಂದ್ರೆ ಅವನಿನ ದೀಕ್ಷೆ ಕೊಡ್ತೀನಿ ಅಂದ್ರು ಯಪ್ಪ ಅಂದ್ರ ಅವರು ಜನ ಅಂದ್ರೆ ಎಲ್ಲ ನಮಸ್ಕಾರ ಅಂದ್ರು ಮಣ್ಣಾಗ ಮುಚ್ಚಿಟ್ಟು ಬದುಕ ಬರೋದು ಯಾರಿಗೂ ಸಾಧ್ಯ ಇಲ್ಲ ಯಪ್ಪ ನಿನ್ನ ದೀಕ್ಷಾ ಬೇಡ ಅಂತ ಎಲ್ಲರೂ ಎದ್ದು ಹೋಗ್ತಾರೆ ಆದ್ರೆ ಎಲ್ಲ ನಿಮಗೆ ಪ್ರಭುಗಳಪ್ಪ ನಿನ್ನ ಆಶೀರ್ವಾದ ಇತ್ತಂದ್ರೆ ನಾ ಕುಂದಿರ್ತೀನಿ ಅಂತ ತಿಳ್ಕೊಂಡು ಹೇಳಿದಾಗ ಅವಾಗ ನೋಡು ಎಲ್ಲಪ್ಪ ಸಾಹಿತಿ ಬಹಳ ವಿಚಾರ ಮಾಡಂದ್ರೆ ಇಲ್ಲಪ್ಪ ನಿನ್ನ ಆಶೀರ್ವಾದ ಇದ್ರೆ ನಾನು ದೀಕ್ಷಾ ತಗೋತೀನಿ ಅಂತ ಹೇಳ್ತಾರ ಅವಾಗ ಎಲ್ಲರೂ ಅಂತಾರೆ ಏ ಎಲ್ಲಪ್ಪ ಬೇಡ ಮಣ್ಣ ಕುಂದಿರ್ಬೇಡ ಮೂರು ದಿನ ಯಾರಾದ್ರೂ ಮಣ್ಣ ಬದುಕ ಬರ್ತಾರೇನು ಬಿಡು ಮತ್ತೆ ಯಾವ ಗುರುಗಳ ಬಂದು ಹೋಗಿ ದೀಕ್ಷಾ ತಗೋ ಅಂದಾಗ ಎಲ್ಲಪ್ಪ ಅಂತ ಇಲ್ಲ ಸಿದ್ಧಂಗ ಮಹಾರಾಜರ ಕೇಳಿ ತಗೋತೀನಿ ಅಂತ ಹೇಳ್ತಾರ ಅವ್ರೇನಪ್ಪ ಅಂದ್ರೆ ಎಲ್ಲರೂ ಎದುರು ಏನಪ್ಪ ಅಂದ್ರೆ ಮೂರು ದಿವಸ ಮಣ್ಣಾಗ ಮುಚ್ಚತಾರೆ ಎಲ್ಲರೂ ಅಂತಾರೆ ಹುಚ್ಚದ ಹುಚ್ಚದ ಸತ್ತು ಸತ್ತು ಅಂತ ತಿಳ್ಕೊಂಡು ಹೇಳ್ತಾರ ಆದ್ರೆ ಸಿದ್ಧಲಿಂಗ ಮಹಾರಾಜರ ಮೇಲೆ ಅವ್ರಿಗೆ ಅನುಭವ ಅವ್ರಿಗೆ ಏನಪ್ಪ ಅಂದ್ರೆ ಗೊತ್ತಿತ್ತು ನನ್ನ ಮಗ ನನ್ನ ಶಿಷ್ಯ ಜಗತ್ತು ಬೆಳಗುವಂತ ಜಗತ್ತಿಗೆ ಗೊತ್ತಾಗಲ ಅನ್ನೋ ಸಲುವಾಗಿ ಏನಪ್ಪ ಅಂದ್ರೆ ಮೂರು ದಿವಸ ಆದಾಗ ತೆಗೆದು ತೋರಿಸ್ತಾರ ಬದಲಿನಕ್ಕಿಂತ ಏನಪ್ಪಂದ್ರೆ ಎಲ್ಲಾ ಲಿಂಗ ಮಹಾರಾಜರು ತೇಜೋಪುಂಗ ಹೊರಗೆ ಬರ್ಲಿಕ್ಕೆ ಯಾರ ಕಾರಣ ಅಂದ್ರೆ ಸಿದ್ಧಲಿಂಗ ಮಹಾರಾಜರವರು ಅಂತ ಒಂದು ಆಶೀರ್ವಾದ ಸಿದ್ಧಲಿಂಗ ಮಹಾರಾಜರು ಏನಪ್ಪ ಅಂದ್ರೆ ಜಗತ್ತಿಗೆ ಕೊಟ್ಟು ಹೋಗ್ಯಾರ ಅಂತ ಒಂದು ಪರಂಪರೆಯೊಳಗೆ ನಾವೆಲ್ಲ ಬಂದಂತ ಪೂಜ್ಯರು ಇವತ್ತು ನಮ್ಮ ಪ್ರಭುಲಿಂಗ ಮಹಾಸ್ವಾಮಿ ಏನಪ್ಪ ಅಂದ್ರೆ ಏನು ಸಾಧನೆ ಮಾಡ್ರಿ ಅಂದ್ರೆ ನೀವೆಲ್ಲ ಗುರುಗಳ ದರ್ಶನ ಮಾಡಬೇಕಾದ್ರೆ ಬಹಳ ಖರ್ಚು ಮಾಡಬೇಕು ತಾರೀಕು ತಗೋಬೇಕು ಪಾಳಿ ಹಾಕಿಬೇಕು ಆದ್ರೆ ಇವತ್ತು ಏನಾದ್ರೂ ಕೈಲಾಸ ಎಲ್ಲಾದ್ರೂ ತಂದು ಇಳಿಸ್ಯಾರ ಅಂದ್ರೆ ಪ್ರಭುಲಿಂಗ ಮಹಾರಾಜರು ಅಗರ್ಚೇಡಿ ಗ್ರಾಮದೊಳಗೆ ನಿಮ್ಗೆ ಎಲ್ಲ ಗುರುಗಳ ದರ್ಶನ ಮಾಡ್ತಾರೆ ಅದಕ್ಕೆ ನಿಮ್ಗೆ ಒಂದು ಮಾತು ಹೇಳ್ತೀನಿ ಇಷ್ಟೆಲ್ಲ ಪುರಾಣ ಪ್ರವಚನ ಕೇಳಿರಿ ಒಂದು ಮಾತು ಸಿದ್ಧಲಿಂಗ ಮಹಾರಾಜರು ಹೇಳ್ಯಾರ ಹಂಗೆ ನೀವು ಬದುಕಿದ್ರಿ ಅಂದ್ರೆ ನಿಮ್ಮ ಬದುಕು ಬಂಗಾರ ಆಗ್ತದೆ ಒಂದು ಮಾತು ಅವ್ರು ಏನು ಹೇಳ ಕೇಳ್ಕೊಳ್ರಿ ಅದರಂಗೆ ಬದುಕಿದ್ರಿ ಅಂದ್ರೆ ಸಾಕು ನೀವೇನಪ್ಪ ಅಂದ್ರೆ ಸಿದ್ಧಲಿಂಗನ ಆಶೀರ್ವಾದ ಇವತ್ತೇ ಐತೆ ಅಂತ ತಿಳ್ಕೊಳ್ರಿ ಸಿದ್ಧಲಿಂಗ ಮಹಾರಾಜರು ಹೇಳ್ತಿರು ನೋಡಪ್ಪ ಸಮಾಜದೊಳಗೆ ಮನುಷ್ಯ ಬದುಕಬೇಕಾದ್ರೆ ಸೂಜಿ ಹೆಂಗೆ ಯಾವ ಬದುಕ್ತಾನ ಅವ ಏನಪ್ಪ ಅಂತಂದ್ರೆ ಮನುಷ್ಯ ಮುಕ್ತಿ ಹೊಂತ ಅಂತ ಹೇಳಿದ್ರು ಅವಾಗ ಸಿದ್ಧಲಿಂಗ ಮಹಾರಾಜ್ರಿಗೆ ಅಂದ ಸೂಜಿ ಅಂದ ಸೂಜಿ ಅಂದ್ರೆ ಏನ್ರಿ ಅಪ್ಪ ಅಂತ ಕೇಳಿದಾಗ ಅವಾಗ ಅವ್ರು ಸಿದ್ಧಲಿಂಗ ಮಹಾರಾಜ್ ಬೀಚ್ ಹೇಳ್ತಾರೆ ಏನಂದ್ರ ಒಬ್ಬ ಟೇಲರ್ ಇದ್ದ ಟೇಲರ್ ಇದ್ದ ಟೇಲರ್ ಏನ್ ಮಾಡಾಕತ್ತಿದ್ರ ಅವನ ಹತ್ರ ಬಹಳ ಶ್ರೀಮಂತ ಬಟ್ಟೆ ಬರ್ತಿದ್ದು ಅವನ ಹತ್ರ ವಿಶೇಷವಾಗಿರ್ತಕ್ಕಂಥ ಒಂದು ಕತ್ರಿ ಇತ್ತು ಎಂತ ಕತ್ರಿ ವಿಶೇಷವಾಗಿರ್ತಕ್ಕಂಥದ್ದು ಬಂಗಾರ ಕತ್ರಿ ಇತ್ತು ಆ ಬಂಗಾರ ಕತ್ರಿ ಏನಪ್ಪ ಅಂದ್ರೆ ಹಿಡಿಕೆಗೆ ಏನಂದ್ರೆ ಮುತ್ತು ರತ್ನ ಹಚ್ಚಿದ ಬಹಳ ಕಿಮ್ಮತ್ತಿನ ಕತ್ರಿ ಆ ಟೇಲರ್ ಬಲ್ಲಿತ್ತು ಒಂದು ದಿವಸ ಏನ್ ಮಾಡ್ಯಾನವ ಟೇಬಲ್ ಮೇಲೆ ಬಟ್ಟಿ ಹಾಕ್ಯಾನ ಬಹಳ ಕಿಮ್ಮತ್ತಿನ ಬಟ್ಟಿ ಹಾಕ್ಯಾನ ನಕ್ಷೆ ಹಾಕ್ಯಾನ ಬಂಗಾರ ಕತ್ರಿ ಎಲ್ಲಿತ್ತು ಅಂದ್ರೆ ಟೇಬಲ್ ಕೆಳಗೆ ಬಿದ್ದಿತ್ತದು ಅಲ್ಲಿನ ಟೇಬಲ್ ಕೆಳಗಿನ ಕತ್ರಿ ತಗೋತಾನ ಕತ್ರಿಯಿಂದ ಏನ್ ಮಾಡ್ತಾನಪ್ಪ ಅಂದ್ರ ಬಟ್ಟಿ ಎಲ್ಲ ಕತ್ತರಿಸ್ತಾನ ಬಹಳ ಕಿಮ್ಮತ್ತಿನ ಬಟ್ಟಿ ಎಲ್ಲ ಕತ್ತರಿಸ್ತಾನ ಕತ್ತರಿಸುವಂತ ಸಮಯದೊಳಗೆ ಅವ್ರ ಮನೆಗೆ ಒಂದು 8 ವರ್ಷದ ಹುಡುಗ ಇರ್ತದ ಅದು ನೋಡ್ತಾನ ನಮ್ಮ ಅಪ್ಪ ಏನ್ ಮಾಡಾಕತ್ತಾನ ನಮ್ಮ ಅಪ್ಪ ಏನ್ ಮಾಡಾಕತ್ತಾನ ಅಂತ ಅದು ಹುಡುಗ ನೋಡ್ತಿರ್ತದ ನೋಡುವಂತ ಸಮಯದೊಳಗೆ ಅವ ಏನ್ ಮಾಡ್ತಾನ ಬಂಗಾರ ಕತ್ರಿ ಮುತ್ತು ರತ್ನ ಹಾಕಿರ್ತಕ್ಕಂಥ ಕತ್ರಿ ಅದಕ್ಕೆ ಏನ್ ಮಾಡ್ತಾನ ಕೆಲಸ ಮುಗಿದ ಒಳಗೆ ಕೆಳಗೆ ಒಕ್ಕಡ್ದ ಕೆಲಸ ಮುಗೀತು ಕೆಳಗೆ ಒಕ್ಕಡ್ದ ನನ್ನಂಗೆ ರುಮಾಲ್ ಸುಟ್ಟಿದ್ದ ಒಂದು ರುಮಾಲ್ಕೊಂಡು ಸೂಜಿ ಇತ್ತು ಸೂಜಿ ತೆಗಿತಾನ ದಾರ ತಗೊಂತಾನ ಎಲ್ಲ ಪೋಣಿಸ್ತಾನ ಪೋಣಿಸ್ ಏನಪ್ಪ ಅಂತಂದ್ರೆ ಅದೇನು ಬಟ್ಟಿ ಪೀಸ್ ಪೀಸ್ ಆಗಿತ್ತಲ್ಲ ಒಂದಿದ್ದ ಬಟ್ಟಿ ಪೀಸ್ ಪೀಸ್ ಆಗಿತ್ತು ಅದಕ್ಕೆಲ್ಲ ಏನಪ್ಪ ಅಂದ್ರೆ ಸೂಜಿ ತಗೊಂಡು ಹೊಲಿತಾನ ಹೊಲದಾಗ ಕೆಲಸ ಆಗ್ತದ ಅದು ಒಂದು ಅಂಗಿ ಆಗ್ತದ ಅದು ಕೆಲಸ ಮುಗಿದೊಳಗೆ ಸೂಜಿ ಒಕ್ಕಟಂಗಿಲ್ಲ ಮತ್ತೆ ಇಲ್ಲ ತೆನೆ ಮೇಲೆ ಇಟ್ಕೋತಾನೆ ಅವಾಗ ಅದು 8 ವರ್ಷದ ಹುಡುಗಂತದ್ದು ಯಪ್ಪ ಸ್ವಲ್ಪ ನನಗೆ ಬುದ್ಧಿ ಅದ ಅಂದ ಯಾಕೋ ಮಗ ಅಂದ ಸ್ವಲ್ಪ ನಿನಗೆ ಬುದ್ಧಿ ಅದ ಇಲ್ಲ ಅಂತ ಕೇಳಿದಾಗ ಯಾಕೋ ಮಗ ಅಂದಾಗ ಅಲ್ಲೂ ನಿನ್ನ ಹತ್ರ ಬಂಗಾರ ಕತ್ರಿ ಅದ ಅದರಿಂದ ಕೆಲಸ ತಗೊಂಡು ಕೆಲಸ ಮುಗಿದ ಬಳಿಕ ಏನ್ ಮಾಡಿದ್ ಬಂಗಾರ ಕತ್ರಿ ಕೆಳಗೆ ಒಕ್ಕಾಟಿದಿ ಆದ್ರೆ ಸೂಜಿ ಬಹಳ ಕಮ್ಮಿ ಕಿಮ್ಮತ್ತಿಂದದ ಕೆಲಸ ಮುಗಿದ ಬಳಿಕ ತಲೆ ಮೇಲೆ ಇಟ್ಕೊಂಡಿಲ್ಲ ಹುಚ್ಚ ಅಂದವ ಬಹಳ ಕಿಮ್ಮತ್ತಿದ್ ಕೆಳಗೆ ಒಕ್ಕಾಟಿದ್ವಿ ಕಿಮ್ಮತ್ ಕಮ್ಮಿ ಇದ್ದ ತಲೆ ಮೇಲೆ ಇಟ್ಕೊಂಡಿ ಅಂತ ಮಗ ಅಪ್ಪಗೆ ಬೈದಾಗ ಅಪ್ಪ ಹೇಳ್ತಾನ ಮಗ ನೀ ಏನು ತಿಳ್ಕೊಂಡಿದಲ್ಲ ಬಹಳ ತಪ್ಪು ತಿಳ್ಕೊಂಡಿದೆ ಮಗ ಅಂದವ ಯಾಕಂದಾಗ ಅವಾಗ ಅಪ್ಪ ಹೇಳ್ತಾನ ಮಗನಿಗೆ ಮಗ ನೋಡು ಕತ್ರಿ ಬಹಳ ಬಂಗಾರ ಅದ ಅದು ಹಿಡಿಕಿ ಮುತ್ತುರತ್ನ ಹಚ್ಚೀನಿ ಬಹಳ ಕಿಮ್ಮತ್ತದ ಅದ್ರ ಗುಣ ಎಂತದದು ನಾ ಏನೇ ಕೊಟ್ರು ಕೂಡ ಪುಸ್ತಕ ಕೊಡ್ಲಿ ಅರಬಿ ಕೊಡ್ಲಿ ಅದ್ರ ಗುಣ ಎಂತದ ಕತ್ತರಿಸ್ತದ ಅಂತ ತಿಳ್ಕೊಂಡು ಗುಣ ಖರಾಬ್ ಅದಂತ ನಾ ಕತ್ರಿಗೆ ಕೆಳಗಿಟ್ಟಿನಿ ಸೂಜಿ ಹಂಗಲ್ಲ ಹರಿದೋಗಿರ್ತಕ್ಕಂಥ ಬಟ್ಟೆ ಏನಪ್ಪ ಅಂದ್ರ ಅದು ಜೋಡಿಸ್ತದ ನನ್ನ ಮರ್ಯಾದಿ ನಿನ್ನ ಮರ್ಯಾದಿ ಜಗತ್ತಿನ ಮರ್ಯಾದಿ
ಅದು ಸೂಜಿ ಜೋಡಿಸ್ತದ ಅಂತ ತಿಳ್ಕೊಂಡು ತಲೆ ಮೇಲೆ ಇಟ್ಟುಕೊಂಡಿನಿ ಅಂತ ಅಂದ್ರೆ ಯಾರು ಜೋಡಿಸ್ತೀರಿ ಯಾರು ಇವನಾರವ ಇವನಾರವ ಎಂದು ಎನಿಸಿದರೆ ಅನ್ನುವಂತ ಭಾವ ಯಾರಲ್ಲಿ ಬರ್ತದ ಅಂತವ್ ಏನಪ್ಪ ಅಂದ್ರ ಸಿದ್ಧಲಿಂಗ ಮಹಾರಾಜ ಹೊತ್ತುಕೊಂಡು ತಿರುಗಾಡ್ತಾನ ಮತ್ ಯಾವ ಕತ್ರಿ ಗುಣ ಮಾಡ್ತಾನ ಸಮಾಜ ಒಳಗೆ ಕಡಿಸೋದು ಸಂಸಾರ ಕಡಿಸೋದು ಕತ್ರಿ ಗುಣ ಯಾವ ಮಾಡ್ತಾನ ಅವನಿಗೆ ಸಿದ್ಧಲಿಂಗ ಮಹಾರಾಜ ಮತ್ತೆ ಕೆಳಗೆ ಒಕ್ಕಾಡ್ತಾನ ಅಂತ ನೀವತ್ತೆಲ್ಲರೂ ತಿಳ್ಕೋಬೇಕು. ಅರ್ಥ ಆಯ್ತಿಲ್ಲ ನಿಮಗೆ? ಸೂಜಿ ಹೆಂಗ್ ಬದುಕ್ರಿ? ಸೂಜಿ ಅಂದ್ರೆ ಅರ್ಥ ಏನು? ಜೋಡಿಸ್ರಿ ಅಂತ. ಮನೆಯೊಳಗೆ ಅತ್ತೆ ಸೊಸೆ ಇದ್ರು ಜೋಡಿಸಾಗಿರ್ರಿ, ಮಾವದೇರ್ ಇದ್ರು ಎಲ್ಲರೂ ಒಂದು ಸಂಸಾರ ಒಳಗೆ ಎಲ್ಲರೂ ಜೋಡಿಸ್ರಿ. ಸೂಜಿ ಹೆಂಗಿರುವುದು ಅಂತ. ಮತ್ತೆ ಅಪ್ಪವ್ರು ಸೂಜಿ ಹೆಂಗಿರು ಅಂತ ಹೇಳ್ಯಾರ, ನಾಳೆ ಸೂಜಿ ತಗೊಂಡು ಎಲ್ಲರೂ ಚುಚ್ಚುಗೊತ್ತು ಕುಂತೀರಿ. ಸೂಜಿ ಅರ್ಥ ಏನಂದ್ರೆ ಜೋಡಿಸೋದಂತ. ಸಮಾಜದೊಳಗೆ ಯಾರು ಜೋಡಿಸ್ತೀರಿ ಸಿದ್ಧಲಿಂಗ ಅವ್ರಿಗೆ ಎತ್ಕೊಂಡು ತಿರುಗಾಡ್ತಾನ, ಯಾವ ಕತ್ರಿ ಗುಣ ಮಾಡ್ತೀರಿ ಸಿದ್ಧಲಿಂಗ ಅವ್ನಿಗೆ ಕೆಳಗೆ ಹೋಗ್ತಾನ. ನೆನಪಿಟ್ಕೋರಿ, ನೀ ಬಟ್ಟೆ ಭಾರಿ ಹಾಕೊಂಡ್ರು ಕೂಡ ಭಾಳ ಸ್ಟೈಲ್ ಮೇಲೆ ಇದ್ರು ಕೂಡ ಗುಣ ಖರಾಬ್ ಇತ್ತಂದ್ರೆ ಕೆಳಗೆ ಹೋಗ್ತೀರಿ, ಗುಣ ಚಲೋ ಇತ್ತಂದ್ರೆ ಸಿದ್ಧಲಿಂಗ ಅಪ್ಪ ಎತ್ಕೊಂಡು ತಿರುಗಾಡ್ತಾನ ಅಂತ ಮಾತನ. ಎಲ್ಲಾ ಭಕ್ತಾದಿಗಳು ತಿಳ್ಕೊಂಡು ಇವತ್ತಿನ ದಿವಸ ಇಂಥ ಪೂಜ್ಯರ ಸನ್ನಿಧಿಯೊಳಗೆ ನಿಮ್ಗೆಲ್ಲರ ಗುರುವಿನ ಆಶೀರ್ವಾದ ಆಗ್ಯದ. ಒಂದು ಮಾತು ಹೇಳ್ತೀನಿ, ಮರಣ ಬಂದರೇನು ಸಿಕ್ಕಿಲ್ಲ, ಮಹಾತ್ಮೀಯದ ಮಹಾತ್ಮರಿಗೆ ಬಿಟ್ಟಿಲ್ಲ, ಮಾನವರಿವರೇನು ಗಟ್ಟಿಲ್ಲ, ಗುರು ಪ್ರಭಲಿಂಗೇಶ್ವರನ ಪಾದ ಹೇಳಿದ್ರು ಯಾರು ಕೆಟ್ಟಿಲ್ಲ ಅನ್ನುವಂಥದ್ದು ನೀವೆಲ್ಲ ತಿಳ್ಕೊಂಡು ಧರ್ಮದ ಮಾರ್ಗದಲ್ಲಿ ನಡೀರಿ ಅಂತ ಹೇಳಿ ಎಲ್ಲರಿಗೆ ಏನಪ್ಪ ಗುರುವಿನ ಆಶೀರ್ವಾದ ಆಗಲಿ ಅಂತ ಹೇಳಿ ಏನ ಮತ್ತೆ ಮುಗಿಸ್ತಾ ಇದ್ದೀನಿ.